ಸ್ಟೇಟ್ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಡೆಸ್ಟಿನೇಷನ್ ಮುನ್ನಾರ್. ನೀರು ನೀರು ಇವಾಗ ಲಂಚ್ ತಿನ್ಕೊಂಡು ಎಲ್ಲರೂ ಮುನ್ನಾರ್ಗೆ ಹೋಗ್ತಾ ಇದ್ದೀವಿ. ಮುನ್ನಾರ್ ರೋಡೆಲ್ಲ ಹಿಂಗೆ ಇರೋದು, ಜಿಗ್ ಜ್ಯಾಕ್ ಸ್ನೇಕಿ. What the hell is this, boys? This is called heaven. ಏನೋ ಇದು ಮಳೆನೋ ಯಪ್ಪ. ವಿಡಿಯೋ ತೆಗೀರ ಐಫೋನಲ್ಲಿ ಹಿಂಗ. ನನಗೆ ಬರಲ್ಲ ಗುರು, ಅಷ್ಟೊಂದು ಟ್ಯಾಲೆಂಟ್ ಇಲ್ಲ. ನಾನು ಹೋಗ್ಬಿಡ್ತೀನಿ ಸ್ಟ್ರೈಟಿಗೆ. ತ್ರೀ ಇನ್ ಒನ್ ಅಲ್ಟಿಮೇಟ್ ಇದು. ಫಾಗು, ರೈನು, ರೋಡು, ವೆದರು ನೋಡಿ. ಮಳೆ ಏನ್ ಜೋರು ಮಳೆ ಗುರು ಮುನ್ನಾರಲ್ಲಿ. ಸೂಪರ್ ಅಮೇಜಿಂಗ್ ಎಕ್ಸೈಟಿಂಗ್. ಚಿನ್ನ ಕನಲ್ ವಾಟರ್ ಫಾಲ್ಸ್. ನಿಲ್ಲಿಸಲೇಬೇಕು. ವಾಹ್, ಪೆರಿಯ ಕನಲ್, ಚಿನ್ನ ಕನಲ್ ವಾಟರ್ ಫಾಲ್ಸ್ ಹೆಂಗಿದೆ ನೋಡಿ. ಅಲ್ಟಿಮೇಟ್. ಯಾವ ಲ್ಯಾಂಡ್ಸ್ಕೇಪಲ್ಲಿ ಯಾವ ವಾಟರ್ಫಾಲ್, ಸೂಪರ್ ಸಖತ್ತಾಗಿದೆ. ವಾವ್, ದಿಸ್ ಈಸ್ ಅಲ್ಟಿಮೇಟ್ ಬ್ರೋ. ದಿಸ್ ಈಸ್ ನೋಡಿ, ಗ್ಯಾಪ್ ರೋಡಲ್ಲಿದ್ದೀವಿ. ಫುಲ್ಲು ಮಳೆ, ಗಾಳಿ, ಚಳಿ. ಅಪ್ಪ ಚಳಿ ಅಂತ ತಡ್ಕೊಳಕ್ಕೆ ಆಗ್ತಾಯಿಲ್ಲ ನನಗೆ. ಎಷ್ಟು ಕಷ್ಟ ಆಗ್ತಾಯಿದೆ ಅಂದರೆ ನನಗೆ ಅಷ್ಟೇ ಮಜಾ ಬರ್ತಾಯಿದೆ. ಚೆನ್ನಾಗಿದೆ, ಒಂಥರ ಫೀಲಿಂಗ್, ಒಂಥರ ನ್ಯೂ ಫೀಲಿಂಗ್ ಇದು. ಗ್ಯಾಪ್ ರೋಡಿಂದ ಕೆಳಗಡೆ ಇಳಿದ್ಬಿಟ್ಟು ನೋಡಿ ಹೆಂಗಿದೆ ವ್ಯೂ. ಕ್ರೇಜಿ ವ್ಯೂ, ಆಸಮ್, ಅಮೇಜಿಂಗ್, extravagant, splendid. Crazy. ಏನು ಫಾಗೋ ಗುರು. ಫಸ್ಟೇ ಏನೋ ಕಾಣಿಸ್ತಾ ಇಲ್ಲ. ಎಲ್ಲರಿಗೂ ಗುಡ್ ಆಫ್ಟರ್ನೂನ್. ಸೊ ಇವಾಗ ಮುನ್ನಾರಿಂದ ವಾಪಸ್ ಮನೆಗೆ ಹೊರಟಿದ್ದೀವಿ. ಫುಲ್ಲು ಮಳೆ, ಚಳಿ. ನೋಡ್ತಾ ಇದ್ದೀವಿ. ಏನೂ ಬಿಟ್ಟಿಲ್ಲ ಅಲ್ಲಣ್ಣ, ಏನೂ ಬಿಟ್ಟಿಲ್ಲ ಅಲ್ವಾ? ಹೇಳಿ ಓಡೋಣ, ಲೆಟ್ಸ್ ಗೋ. ನೋಡಿ ಹೆಂಗಿದೆ ಲೊಕೇಶನ್. ವಿ ಆರ್ ಗೋಯಿಂಗ್ ಬ್ಯಾಕ್ ಟು ಬ್ಯಾಂಗ್ಳೂರ್. 2 ದಿನದ ಮಾನ್ಸೂನ್ ರೈಡ್ ಇಲ್ಲಿಗೆ ಮುಗಿದಿದೆ. ಸೊ ಲೆಟ್ಸ್ ಗೋ. ಹೆಂಗಿದೆ ನೋಡ್ರಿ ರೀ
ಬೆಳಗ್ಗೆ ಅಲ್ಲ, ಮೊನ್ನೆ ಬೆಳಗ್ಗೆಯಿಂದ ನನಗೆ ಇರೋದು ವೆದರ್. ಸೂಪರ್ ವೆದರ್. ಬಟ್ ಈ ಸ್ಟೇನು ಸೂಪರ್ ಆಗಿದೆ. ಒಳ್ಳೆ ಲೊಕೇಶನಲ್ಲಿದೆ ಸ್ಟೇ. ಇದು ಇಸ್ 100 acre ಪ್ರಾಪರ್ಟಿ. ಸಖತ್ತಾಗಿದೆ. ಗಜೆಲ್ ರೆಸಾರ್ಟ್ಸ್ ಅಂತ. ನೋಡಿ ವೆದರ್ ಅಪ್ಪ, 3 ದಿನದಿಂದ ಹಿಂಗೆ ಇದೆ. ಮುನ್ನಾರ್ ಟಚ್ ಮಾಡಿದಾಗಿಂದ ಸೂಪರ್. ಟೀ ಎಸ್ಟೇಟ್ಸು, ಈ ಮಳೆ, ಫಾಗು, ಚಳಿ, ವಾ, ಪರ್ಫೆಕ್ಟ್ ಮಾನ್ಸೂನ್ ರೈಡ್. ಕ್ರೇಜಿ ಅಲ್ಲ. ಏನಿದೆ ನೋಡಿ ಅಪ್ಪ, ಸೂಪರ್. ಸಖತ್ತಾಗಿದೆ. ಸ್ಟಾರ್ಟ್ ಆಯಿತು ಗಾಳಿ. ಬೆಂಗಳೂರಿಗೆ ಹೋಗೋ ತನಕ ಗಾಡಿನೇ ಬೀಳಿಸ್ತೈತೆ. ಏನು ಗಾಳಿ ಗುರು. ಅದೇ ಒಂದು ಏರ್ ಪಿನ್ ಕೆಳಗಡೆ ಬಂದಮೇಲೆ ಸ್ವಲ್ಪ ಬಿಸಿ ಗಾಳಿ ಬೀಸ್ತಾಯಿದೆ ಇವಾಗ. ಪೆಟ್ರೋಲ್ ಹಾಕ್ಸ್ಕೊಂಡು ಬಂದರೆ ಕೆಳಗಡೆ ಏನು ಬಿಸಿಗಳು ಗಾಳಿ, ಬಿಸಿ ಗಾಳಿ ಅಬೆ ಹಂಗೆ ಹೊಡಿತಾ ಇದೆ. ನಾನು ಕ್ರಾಸ್ ಆಗಿಬಿಟ್ಟೆ. ನನ್ನ ನೋಡಿದ್ರೆ ಯಾರಿಗೂ ಹಿಡಿಯೋಕ್ಕೆ ಮನ್ಸು ಪಡಲ್ಲಲ್ಲೋ. ಅವನು ತುಂಬ ಇನ್ನೋಸೆಂಟ್. ನನ್ನ ಮಗು ಕಣೋ, ಮಗು ನಾನು. ಹೌದೌದು, ನಾವು ಕಚ್ಚಲ್ಲ, ಕೈ ಹಾಕ್ಬಿಡ್ತೀವಿ. ಏನು ಲ್ಯಾಂಡ್ಸ್ಕೇಪ್, ಸೂಪರ್ ಲ್ಯಾಂಡ್ಸ್ಕೇಪ್. ಎದುರುಗಡೆನೇ ಮೌಂಟೇನ್ಸ್, ಕ್ರೇಜಿ. ದಿಂಡಿಗಲ್ ಹತ್ರ ಇದ್ದೀನಿ. 7 ಅವರ್ ಮನೆ. ಒಂದು ಎಳ್ನೀರು ಬ್ರೇಕ್ ತೊಗೊಂಡು ಇವಾಗ ಹೊರಟಿದ್ದೀವಿ. ಇನ್ನು ದಿಂಡಿಗಲ್ಗೆ 43 ಕಿಲೋಮೀಟರ್ಸ್ ಇದೆ. ವೆದರ್ ಹಿಂಗೆ ಇದ್ದರೆ ಚೆನ್ನಾಗಿರುತ್ತೆ. ಮಳೆ ಬರಬಾರ್ದು, ಬಿಸಿಲು ಇರಬಾರ್ದು. ಬಟ್ ಗಾಳಿ ತುಂಬ ಹೊಡಿತಾ ಇದೆ. ಹೆಡ್ ವಿಂಡ್ಸ್ ಸಕ್ಕತ್ತಾಗಿದೆ. ಬಟ್ ವಿಂಡು ಅಷ್ಟೊಂದು ಹೊಡಿತಲ್ಲ, ಬರ್ತಾ ಹೊಡಿತಾರಂಗೆ. ಹಿಂದ್ಗಡೆಯಿಂದ ಹೊಡಿತಾ ಇದೆ ವಿಂಡ್. ಇವಾಗ ಬೇರೆ ಬಲ್ ಅನಿಸ್ತಾ ಇದೆ ನನಗೆ. ನೋಡೋಣ. ಅದಾದಮೇಲೆ ಇನ್ನು 1 ಅವರು, ಆಮೇಲೆ ಇನ್ನೊಂದು ಬ್ರೇಕ್ ಆಗ್ಬೋದೇನೋ, ಗೊತ್ತಿಲ್ಲ, ನೋಡೋಣ. ನನಗೆ ಡೆಸ್ಟಿನೇಷನ್ನು 7 ಅವರ್ಸ್ ತೋರಿಸ್ತಾ ಇದೆ ಮನೆಗೆ. ಅಲ್ಲಿ ನೋಡಿ ಹೆಂಗಿದೆ ನೋಡಿ ಲ್ಯಾಂಡ್ಸ್ಕೇಪ್. ಸೂಪರ್ ಲ್ಯಾಂಡ್ಸ್ಕೇಪ್, ಅಲ್ಟಿಮೇಟ್ ಅಲ್ವಾ ಇದು. ಕ್ರೇಜಿ. ಸೊ 7 ಅವರ್ ತೋರಿಸ್ತಾ ಇದೆ. 9 o'clock 9:20 ತೋರಿಸ್ತಾ ಇದೆ ರೀಚಿಂಗು. ಬಟ್ ಅದೇ ಊಟ ಮಾಡಿಸ್ಕೊಂಡು ಇನ್ನೊಂದು 2-3 ಬ್ರೇಕ್ ತೊಗೊಂಡ್ರೆ ಮನೆಗೆ ಹೋಗೋ ಅಷ್ಟರಲ್ಲಿ 11 ಗಂಟೆ. ಅಟ್ಲೀಸ್ಟ್ 11 ಗಂಟೆಗೆ ಹೋಗ್ತೀನಿ ಫಾರ್ ಶೋರ್ ಬೆಂಗಳೂರಿಗೆ. ನೋಡೋಣ, ಊಟ ಮಾಡ್ಕೊಂಡು ಸಿಗ್ತೀನಿ. 5 ಅವರ್ ಆದಮೇಲೆ ದಿಂಡಿಗಲ್ಲಿಂದ ಹೊರಟಿದ್ದೀವಿ. ಯಾಕಂದರೆ ನಮ್ಮ ಫ್ರೆಂಡ್ದು ಈ ಬೆನ್ನಲ್ಲಿ ಕೆಟ್ಟೋಗ್ಬಿಟ್ಟಿತ್ತು. ಶಾಫ್ಟಿಂದ ಚೈನ್ ಆಚೆ ಬಂದು ಇದನ್ನು ಲೇತ್ ಕರ್ಕೊಂಡೋಗಿ ಬೋಲ್ಟ್ ರೆಡಿ ಮಾಡಿಸಿ ಬೋಲ್ಟ್ ಹಾಕ್ಸೋ ಅಷ್ಟೆಲ್ಲ ಆಯಿತು. 4-5 ಅವರ್ ಆಯಿತು. ಇವಾಗ ಹೊರಟಿದ್ದೀವಿ. ಮನೆಗೆ ಯಾವಾಗ ಸೇರ್ತೀನೋ ಗೊತ್ತಿಲ್ಲ. ಬನ್ನಿ ಹೋಗೋಣ. ಅಪ್ಪ, ಕೊನೆಗೂ ಮುನ್ನಾರ್ ರೈಡ್ ಕಂಪ್ಲೀಟ್ ಆಯಿತು. ಇವಾಗ ಹತ್ತಿಬೆಲೆ ಟೋಲಲ್ಲಿದ್ದೀನಿ. ತಿರ್ಗಾ ಮಳೆ ಸ್ಟಾರ್ಟ್ ಆಗಿದೆ. ವಾಪಸ್ಸು ಮನೆಗೆ ಹೊರಟಿದ್ದೀನಿ. ಒಂದು ಅರ್ಧ ಗಂಟೆ ಮನೆ ಸೇರಿಬಿಡ್ತೀನಿ.
ಮುಂದಿನ ವ್ಲಾಗಲ್ಲಿ ಸಿಗೋಣ. ಥ್ಯಾಂಕ್ ಯು ವೆರಿ ಮಚ್. ವಿಕ್ಕಿ ಸೈನಿಂಗ್ ಆಫ್ ಗೈಸ್. ಬಾಯ್, ಟೇಕ್ ಕೇರ್.